हाय फ्रेंड्स एल्लरिगू नमस्कार होस वीडियो निम्हे स्वागत फ्रेंड्स नानु इवत्तिन ई वीडियोदल्लि अरण्य रक्षकर हुद्देगळिगे आन्लैन अर्जियन्नु हाकोदु हेगे अन्नोदन्न प्राक्टिकल आगि तोरिस्कोड्तीनि दयविट्टु वीडियोन पूर्तियागि नोड्ता होगि नीवु अर्जियन्नु हाकबेकु अंतिद्रे मोदलु गूगल क्रोम गे होगि अल्लि नीवु अरण्य अंत टैप् माडबेकागुत्ते अरण्य अंत टैप् माडि अरण्य अंत टैप् माडिद मेले इल्लि अरण्य इलाखे ओंदु वेब्सैट् ओपन् आगुत्ते अदन्न ओपन् माडबेकागुत्ते ओपन् माडि यह वेबसैटली अरण्य रक्षक हे अर्जी सलू इली क्ली आपशन ओडाड़ती अदर मेले क्ली सो नानु क्ली अदर मेले क्लीसो ओपन आगते अली होम न्यू रजिस्ट्रेशन चेंज पासवर्ड फॉरगेट पासवर्ड अंत आपशन क्यू रजिस्ट्रेशन मेले क्ली न्यू रजिस्ट्रेशन मेले क्लीस्ट महितन फिल अब हे फिल अको दयु केरफुल नोड़ता हम मोदी के सर्कल केल्ता है सर्कल सेलेक्टी अरे यहा सर्कल के अर्जी हाकुंती आ सर्कल सेलेक्टी ना मैसूर सेलेक्टी फुल नेम आफ् दि कैंडिडेट एस पर् एस एल सी अरे एस एल सी निम्बर यहा रीति आ रीत एंट्री निम ते हर हाकि निम्म ताई हेसरन्नु हाकि वैवाहिक स्थिति अंद्रे नीवु मद्वे आगिद्रे म्यारिड अंत हाकि मद्वे आगिल्ल अंतंद्रे अनम्यारिड अंत हाकि हुट्टिद दिनांक निम्म डेट आफ् बर्त् अन्नु केळ्ता इदे निम्म डेट आफ् बर्त् अन्नु हाकि निम्म जेंडर अन्नु सेलेक्ट् माडि निम्म जेंडर अन्नु सेलेक्ट् माडिद मेले निम्म आधार नंबर अन्नु एंट्री माडि आधार नंबर हाकद मेले निम्म मोबाइल नंबर हाकि मोबाइल नंबर हाकद मेले निम्म ईमेल ऐडी अन्नु तप्पिल्लदे इरुव हागे हाकबेकागुत्ते ईग कैप्चा कोड केळ्ता इदे अदन्न सरियागि एंट्री माडि इदेल्लानू एंट्री माडिद मेले ऐ अग्री अन्नो बॉक्स बरुत्ते अदर मेले क्लिक माडि सबमिट अन्नु माडि सबमिट अन्नु माडिद मेले मत्तोंदु होस पॉपअप विंडो ओपन आगुत्ते इदरल्लि नीवु कोट्टिरो माहिति सरियागिद्रे कन्फर्म मेले क्लिक माडि एल्लानू ओंदसल नोडिकोळ्ळि एल्ल सरियागिद्रे कन्फर्म मेले क्लिक माडि एनादरू तप्पिद्रे चेंजेस माडबेकु अंतिद्रे एडिट मेले क्लिक माडि मत्ते चेंजेस अन्नु माडि ई हंतदल्लि नीवु कन्फर्म अन्नु कोट्रे मत्ते नीवु यावत्तू चेंज माडोकागल्ल सो ईग नानु एल्ल सरियिरोदरिंद कन्फर्म मेले क्लिक माड्ता इद्दीनि कन्फर्म मेले क्लिक मेले निम्म रजिस्ट्रेशन आईडी मत्ते पासवर्ड अन्नु तोरिसुत्ते पासवर्ड एनिल्ल निम्म डेट आफ् बर्त् आगिरुत्ते ई रजिस्ट्रेशन आईडी मत्ते पासवर्ड अन्नु ओंदु कडे बर्दिट्कोळ्ळि याकंद्रे निम्म नेम खाति मुगियोवरेगु इदु तुंबाने इंपार्टेंट आगिरुत्ते इदन्न नानु ओंदु कडे बर्दिट्कोंडिरोदरिंद ईग नानु कन्फर्म मेले क्लिक माड्ता इदीनि कन्फर्म मेले क्लिक माड्द मेले गस्तु अरण्य पालकरु अथवा बीट फारेस्टर अंत तोरिस्ता इदे नेम आफ् दि पोस्ट इल्लि अप्लै अथवा एडिट अंत इरुत्ते अदर मेले क्लिक माडि अप्लै मेले क्लिक माडि अप्लाई मेले क्लिक मेले निम्म पर्सनल इनफॉर्मेशन मत्ते शो आगुत्ते अदेनो चेंजेस माडोकागल्ल सुम्मने अदन्न बिट्बिडि नेक्स्ट बंदु इल्ली निम्म कम्युनिकेशन डीटेल्स अन्नु हाकबेकागुत्ते निम्म कम्युनिकेशन डीटेल्स अन्नु ऐड माडि निम्म एरिया टाउन अल्लि इद्रे एरिया हाकि हळ्ळिगळिद्रे स्ट्रीट अथवा विलेज अन्नु हाकबेकागुत्ते निम्म पोस्ट आफीस यावुदु इरुत्ते अदन्न एंट्री माडि पट्टण अथवा हुब्बळियन्नु टाइप माडि निम्म तालूकन्न एंट्री माडि स्टेट अन्नु कर्नाटक अंत सेलेक्ट माडि डिस्ट्रिक्ट अन्नु सेलेक्ट माडि निम्मदु याव डिस्ट्रिक्ट आगिरुत्ते अदन्न सेलेक्ट माडि निम्म पिन कोड अन्नु हाकि निम्म पर्मनेंट अड्रेस मत्ते कम्युनिकेशन अड्रेस सेम इद्रे एस अंत कोडि इल्ल अंतंद्रे नो अंत कोट्बिट्टु अदन्न एंट्री माडि ಈಗ ನ್ಯಾಷನಾಲಿಟಿ ಅನ್ನು ಕೇಳ್ತಾ ಇದೆ ಅದನ್ನ ಸೆಲೆಕ್ಟ್ ಮಾಡಿ ಧರ್ಮವನ್ನ ಕೇಳುತ್ತೆ ಧರ್ಮವನ್ನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಪ್ಲೋಡ್ ಕ್ಯಾಂಡಿಡೇಟ್ ಫೋಟೋ ಅಂತ ಕೇಳ್ತಾ ಇದೆ ಇಲ್ಲಿ ನೀವು ಗಮನಿಸಬಹುದು ಅದು ಯಾವ ರೀತಿಯ ಟೈಪ್ ಅಲ್ಲಿ ಇರಬೇಕು ಮತ್ತೆ ಅದರ ಫೈಲ್ ಸೈಜ್ ಎಷ್ಟು ಇರಬೇಕು ಅಂತ ಇದರ ಕೆಳಗಡೆನೇ ತೋರಿಸುತ್ತೆ ಅದರ ಒಳಗಡೆ ಇದ್ರೆ ಮಾತ್ರ ನೀವು ಅಪ್ಲೋಡ್ ಮಾಡಕ ಆಗೋದು ಸೋ ಇದನ್ನ ಸರಿಯಾಗಿ ಗಮನಿಸಿಕೊಂಡು ಅಪ್ಲೋಡ್ ಮಾಡಿ ಈಗ ನಾನು ಫೋಟೋವನ್ನ ಅಪ್ಲೋಡ್ ಮಾಡ್ತೀನಿ फोटो अपलोड आयतु नेक्स्ट अभ्यर्थिया सही अंदरे सिग्नेचर अन्नु अपलोड माडबेकु अपलोड माडोणा सिग्नेचर कूड अपलोड आयतु ईग एस एल सी मार्क्स कार्ड अन्नु अपलोड माडबेकु एस एल सी मार्क्स कार्ड अपलोड माडोणा एस एल सी मार्क्स कार्ड अपलोड आगिदे
आधार कार्ड अपलोड आधार कार्ड कूड़ा अपलोड क्वालिफिकेशन डीटेल्स एंट्री सेलेक्ट क्वालिफिकेशन पीयूसी अंत सेलेक्ट पीयूसी इक्विवेलेंट आगे अद्वू सेलेक्ट नान पीयूसी सेलेक्ट डेट ऑफ पासिंग अंदर नहीं वर्ष पीयूसी पास सेलेक्ट अब मार्क्स कार्डल को दयविटू सर नोड़क सेलेक्ट ಇದೆಲ್ಲಾದ್ಮೇಲೆ ನೇಮ್ ಆಫ್ ದಿ ಬೋರ್ಡ್ ಅನ್ನು ಕೇಳುತ್ತೆ ಪಿಯು ಬೋರ್ಡ್ ಅಂತ ಹಾಕಿ ಪ್ರೀ ಯೂನಿವರ್ಸಿಟಿ ಬೋರ್ಡ್ ಕರ್ನಾಟಕ ಅಂತ ಹಾಕಿ ಕರ್ನಾಟಕ ಅಂತ ಹಾಕಿ ಅಥವಾ ಗೊತ್ತಾಗಲಿಲ್ಲ ಅಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಕೊಟ್ಟಿರ್ತಾರೆ ಅದನ್ನ ನೋಡ್ಕೊಂಡು ಎಂಟ್ರಿ ಮಾಡಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಕೇಳ್ತಿದೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅನ್ನು ಎಂಟ್ರಿ ಮಾಡಿ ಇಲ್ಲಿ ಸ್ವಲ್ಪ ನೀವು ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ ಇಲ್ಲಿ ಏನಂತ ಕೇಳಿದ್ದಾರೆ ಅಂತಂದ್ರೆ ನಿಮ್ಮದು ಗ್ರೇಡ್ ಪಾಯಿಂಟ್ಸ್ ಅಲ್ಲಿ ಇದ್ರೆ ಎಸ್ ಅಂತ ಕೊಡಬೇಕಾಗುತ್ತೆ ಇಲ್ಲ ಅಂತಂದ್ರೆ ನೋ ಅಂತ ಕೊಡಬೇಕಾಗುತ್ತೆ ಅಂದ್ರೆ ಮಾರ್ಕ್ಸ್ ಅಲ್ಲಿ ಇದ್ರೆ ನೋ ಅಂತ ಕೊಡಬೇಕಾಗುತ್ತೆ ನಮ್ಮದು ಮಾರ್ಕ್ಸ್ ಅಲ್ಲಿ ಇರೋದ್ರಿಂದ ನೋ ಅಂತ ಕೊಡ್ತಾ ಇದೀನಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಇರುತ್ತೆ ಅಂತ ಅದನ್ನ ಎಂಟ್ರಿ ಮಾಡಿ 600 600 ಕ್ಕೆ 545 ಪರ್ಸೆಂಟೇಜ್ ಅದೇ ಆಟೋಮ್ಯಾಟಿಕ್ ಆಗಿ ತೋರಿಸುತ್ತೆ ಇದಾದ್ಮೇಲೆ ಪಿಯುಸಿ ಮಾರ್ಕ್ಸ್ ಕಾರ್ಡ್ ಅನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ ಬ್ರೌಸ್ ಮೇಲೆ ಕ್ಲಿಕ್ ಮಾಡಿ ಫೈಲ್ ಅನ್ನು ಚೂಸ್ ಮಾಡಿ ಅಪ್ಲೋಡ್ ಆಗುತ್ತೆ ಅದು ಅಪ್ಲೋಡ್ ಆಗಿದೆ ನೀವು ಯಾವ ಸರ್ಕಲ್ ಅನ್ನು ಸೆಲೆಕ್ಟ್ ಮಾಡಿರ್ತೀರ ಅಲ್ಲೇ ನಿಮಗೆ ಫಿಸಿಕಲ್ ಎಕ್ಸಾಮ್ ನಡೆಯುತ್ತೆ ಸೋ ಇದನ್ನ ನೀವು ಏನು ಚೇಂಜಸ್ ಮಾಡಕಾಗಲ್ಲ ಎಕ್ಸಾಮ್ ಸೆಂಟರ್ ನೀವು ಯಾವ ಸರ್ಕಲ್ ಅನ್ನು ಸೆಲೆಕ್ಟ್ ಮಾಡಿರ್ತೀರ ಅದೇನೇ ಇರುತ್ತೆ ಈಗ ಕ್ಯಾಟಗರಿಯ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇದೆ ನಿಮ್ಮದು ಯಾವ ಕ್ಯಾಟಗರಿ ಆಗಿರುತ್ತೆ ಅದನ್ನ ಸೆಲೆಕ್ಟ್ ಮಾಡಿ ಮತ್ತೆ ಇಲ್ಲೊಂದು ವಿಶೇಷವಾಗಿ ನೀವು ಗಮನಿಸಬೇಕಾದ್ದು ಏನಂದ್ರೆ ಎಸ್ಟಿ ಕ್ಯಾಟಗರಿ ಅವರು ನಿಮಗೆ ಎರಡು ಇರುತ್ತೆ ಒಂದು ಅರಣ್ಯ ಪ್ರದೇಶದವರಾಗಿದ್ರೆ ಇದನ್ನ ಸೆಲೆಕ್ಟ್ ಮಾಡಿ ಅಂದ್ರೆ ಡ್ವೆಲ್ಲಿಂಗ್ ಟ್ರೈಬ್ಸ್ ಅಂತ ಇದೆಯಲ್ಲ ಅದನ್ನ ಸೆಲೆಕ್ಟ್ ಮಾಡಿ ಇಲ್ಲ ಅಂತಂದ್ರೆ ನೆಕ್ಸ್ಟ್ ಬೇರೆ ಅದರ್ ದನ್ ಲೋಕಲ್ ಫಾರೆಸ್ಟ್ ಡ್ವೆಲ್ಲಿಂಗ್ ಟ್ರೈಬ್ಸ್ ಅಂತ ಇರುತ್ತಲ್ಲ ಅದನ್ನ ಸೆಲೆಕ್ಟ್ ಮಾಡಿ ಮತ್ತೆ ನಿಮ್ಮ ಕ್ಯಾಟಗರಿಯನ್ನ ಸೆಲೆಕ್ಟ್ ಮಾಡಿದ ಮೇಲೆ ನೀವು ಅದರ ಸಬ್ ಕ್ಯಾಸ್ಟ್ ಅನ್ನು ಹಾಕಬೇಕಾಗಿರುತ್ತೆ ಸಬ್ ಕ್ಯಾಸ್ಟ್ ಅನ್ನು ಹಾಕಿ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ ನೀವು ಗ್ರಾಮೀಣ ಅಭ್ಯರ್ಥಿನ ಅಂತ ಕೇಳುತ್ತೆ ಅಂದ್ರೆ ನೀವು ರೂರಲ್ ಕ್ಯಾಂಡಿಡೇಟ್ ಅಂತ ಕೇಳುತ್ತೆ ನೀವು ರೂರಲ್ ಕ್ಯಾಂಡಿಡೇಟ್ ಆಗಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ ನೀವು ಎಷ್ಟು ಸ್ಕೂಲಲ್ಲಿ ಓದಿರ್ತೀರಾ ಅಷ್ಟನ್ನು ಸೆಲೆಕ್ಟ್ ಮಾಡಿ ಅಷ್ಟನ್ನು ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ ಇಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ ಅದೇ ತರನೇ ಫಾರೆಸ್ಟ್ ಮೋಟಿವೇಟರ್ ಬಗ್ಗೆ ಕೇಳುತ್ತೆ ನೀವೇನಾದರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಫಾರೆಸ್ಟ್ ಮೋಟಿವೇಟರ್ ಆಗಿ 5 ವರ್ಷ ಕೆಲಸ ಮಾಡಿದ್ರೆ ನೀವು ಎಸ್ ಅಂತ ಸೆಲೆಕ್ಟ್ ಮಾಡಿ ಅಂದ್ರೆ ನಿಮ್ಮ ಹತ್ರ ಪ್ರಮಾಣ ಪತ್ರ ಇದ್ರೆ ಮಾತ್ರ ಎಸ್ ಅಂತ ಸೆಲೆಕ್ಟ್ ಮಾಡಿ ಇಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಕನ್ನಡ ಮೀಡಿಯಂ ಬಗ್ಗೆ ಹೇಳ್ತಾ ಇದೆ ನೀವು 1 ರಿಂದ 10ನೇ ಕ್ಲಾಸ್ ವರೆಗೂ ಕನ್ನಡ ಮೀಡಿಯಂ ಮೇಲೆ ಓದಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ ಎಷ್ಟು ಸ್ಕೂಲ್ಗಳಲ್ಲಿ ಓದಿರ್ತೀರಾ ಅಷ್ಟನ್ನು ಸೆಲೆಕ್ಟ್ ಮಾಡಿ ಅಷ್ಟು ಡಾಕ್ಯುಮೆಂಟ್ಸ್ ಗಳನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ ಇಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ ನೀವು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್ ಆಗಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ ಇಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ ಇಲ್ಲ ಅಂತಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ ನೀವೇನಾದರೂ ಯೋಜನೆಗಳಿಂದ ನಿರಾಶ್ರಿತಗೊಂಡ ಅಭ್ಯರ್ಥಿ ಅಥವಾ PDP ಕ್ಯಾಂಡಿಡೇಟ್ ಆಗಿದ್ರೆ ಎಸ್ ಅಂತ ಕೊಡಿ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ ಅನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ಇಲ್ಲ ಅಂತಂದ್ರೆ ನೋ ಅಂತ ಕೊಡಿ ನೆಕ್ಸ್ಟ್ ನೀವು ಅರಣ್ಯ ಇಲಾಖೆಯಲ್ಲಿ ಏನಾದರೂ ದಿನಗೂಲಿ ನೌಕರರಾಗಿ ಕೆಲಸ ಮಾಡಿದ್ರೆ ಎಸ್ ಅಂತ ಕೊಡಿ ಇಲ್ಲ ಅಂತಂದ್ರೆ ನೋ ಅಂತ ಕೊಡಿ ಇಷ್ಟೆಲ್ಲ ಆದಮೇಲೆ ಮತ್ತೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಯಾವುದಕ್ಕೂ ಇರಲಿ ಎಲ್ಲವನ್ನು ಚೆಕ್ ಮಾಡಿದ್ಮೇಲೆ ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ನೀವೇನಾದರೂ ಚೇಂಜಸ್ ಮಾಡಬೇಕು ಅಂತಿದ್ರೆ ಈ ಹಂತದಲ್ಲಿ ಚೇಂಜಸ್ ಮಾಡಬೇಕಾಗಿರುತ್ತೆ ಸೋ ನೀವು ಕೊಟ್ಟಿರೋ ಮಾಹಿತಿ ಸರಿಯಾಗಿದೆಯಾ ಇಲ್ವಾ ಅನ್ನೋದನ್ನ ಕರೆಕ್ಟ್ ಆಗಿ ದಯವಿಟ್ಟು ಗಮನವಿಟ್ಟು ನೋಡ್ಕೊಳ್ಳಿ ಮುಂದಿನ ಹಂತದಲ್ಲಿ ಚೇಂಜಸ್ ಮಾಡೋಕ್ಕಾಗೋದಿಲ್ಲ ಎಲ್ಲ ಮಾಹಿತಿ ಸರಿ ಇದ್ರೆ ಐ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಅದು ಅಲರ್ಟ್ ಮೆಸೇಜ್ ಅನ್ನು ತೋರಿಸ್ತಾ ಇದೆ ಯು ಕ್ಯಾನಾಟ್ ಎಡಿಟ್ ಯುವರ್ ಅಪ್ಲಿಕೇಶನ್ ಆಫ್ಟರ್ ಸಬ್ಮಿಷನ್ ಆಫ್ ರೀಕನ್ಫರ್ಮ್ ಅಂತಂದ್ರೆ ನೀವೇನಾದರೂ ಈಗ ಚೇಂಜಸ್ ಮಾಡ್ಕೋಬೇಕು ಅಂತಿದ್ರೆ ಈ ಹಂತದಲ್ಲೇ ಹೋಗಿ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಚೇಂಜಸ್ ಅನ್ನ ಮಾಡ್ಕೊಳ್ಳಿ ಇಲ್ಲ ಅಂತಂದ್ರೆ ನೀವು ಯಾವುದೇ ಕಾರಣಕ್ಕೂ ಮುಂದೆ ಚೇಂಜಸ್ ಮಾಡೋಕ್ಕಾಗೋದಿಲ್ಲ ನನಗೆ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು ನನ್ನ ಆಧಾರ್ ನಂಬರ್ ತಪ್ಪಾಗ್ಬಿಟ್ಟಿದೆ ನನ್ನ ಹೆಸರು ತಪ್ಪಾಗ್ಬಿಟ್ಟಿದೆ ನಮ್ಮ ತಂದೆ ಹೆಸರು ತಪ್ಪಾಗ್ಬಿಟ್ಟಿದೆ ಅಂತ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತಿದ್ರೆ ಈ ಹಂತದಲ್ಲೇ ನೀವು ಎಡಿಟ್ ಅನ್ನು ಮಾಡ್ಕೊಂಡು ಚೇಂಜಸ್ ಅನ್ನು ಮಾಡ್ಕೊಳ್ಳಿ ಇಲ್ಲ ಅಂತಂದ್ರೆ ಮುಂದಿನ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡೋಕ್ಕಾಗೋದಿಲ್ಲ ಸೊ ಎಲ್ಲ ಮಾಹಿತಿ ಸರಿ ಇರೋದ್ರಿಂದ ನಾನು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನೀವು ಅಬ್ಸರ್ವ್ ಮಾಡ್ಬೋದು ಈಗ ಫಸ್ಟೇ ಒಂದ್ಸಲ ಕನ್ಫರ್ಮ್ ಕೊಟ್ಟಿದ್ದೀನಿ ಆದರೂ ಕೂಡ ಅದು ರೀಕನ್ಫರ್ಮೇಶನ್ ಕೇಳ್ತಾ ಇದೆ ಅಂದ್ರೆ ಇದರ ಅರ್ಥ ನೀವು ಮುಂದಿನ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡೋಕ್ಕಾಗೋದಿಲ್ಲ ಸೊ ನೀವು ಏನಾದರೂ ಚೇಂಜಸ್ ಮಾಡಬೇಕು ಅಂತಿದ್ರೆ ಇದೇ ಹಂತದಲ್ಲಿ ನಿಮಗೆ ಕೊನೆ ಚಾನ್ಸ್ ಇರುತ್ತೆ ದಯವಿಟ್ಟು ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂದರೆ ಚೇಂಜಸ್ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡಿ ಎಲ್ಲ ಸರಿ ಇರೋದ್ರಿಂದ ನಾನು ಮತ್ತೆ ರೀಕನ್ಫರ್ಮ್ ಮಾಡ್ತಾ ಇದ್ದೀನಿ ಇದೆಲ್ಲ ಆದಮೇಲೆ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗಿರುತ್ತೆ ಇದೆಲ್ಲ ಆದಮೇಲೆ ನಿಮ್ಮ ಚಲನನ್ನು ಪ್ರಿಂಟ್ ತಗೊಂಡು ಪೇಮೆಂಟ್ ಅನ್ನು ಮಾಡಿ 2-3 ದಿನ ಆದಮೇಲೆ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಬರುತ್ತೆ ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ಮುಂದಿನ ಹಂತದಲ್ಲಿ ಇದು ನಿಮಗೆ ಯೂಸ್ ಆಗುತ್ತೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಧನ್ಯವಾದಗಳು